ಕಾರ್ಯವನ್ನು ಕೇಳು ಮನಪೂರ್ವಕ. ಅಮ್ಮ ಮಗಳೇ ರೇಣುಕಾ, ಕೇಳು ತಂದೆ. ಚೆನ್ನಾಗಿ ಹೇಳು ಮಗಳೇ. ಆಲಿಸು ಎಲ ವಾಕ್ಯ ಬಾ, ಎನ್ನಯ ಸಂಕಲ್ಪ ಬಾ. ಆಲಿಸು ಎಲ ವಾಕ್ಯ ಬಾ, ಎನ್ನಯ ಸಂಕಲ್ಪ ಬಾ. ಏರೇನೊಗೆಯ ಹೃದಯದೆ ಗೋಲವ, ಏರೇನೊಗೆಯ ಹೃದಯದೆ ಗೋಲವ. ಸೇರಿ ಹಮುನಿ ಪೊಂಗವ, ಆಲಿಸು ಎಲ ವಾಕ್ಯ ಬಾ, ಎನ್ನಯ ಸಂಕಲ್ಪ ಬಾ. ಅಪ್ಪಯ್ಯ ಹಾಗೆ ಅಂತರಾಳದಿ ಬಂಧಿಸಿರುವೆ ದಿವ್ಯ ಮೂರುತಿ ಜಾಗತಿ ಮೋನಿಯರು. ಅಂತರಾಳದಿ ಬಂಧಿಸಿರುವೆ ದಿವ್ಯ ಮೂರುತಿ ಜಾಗತಿ ಮೋನಿಯರು. ಈ ಅಂತರಂತರ ಬದಲಾಗದಿರುವೆ. ಬದಲಾಗದಿರುವೆ. ಮದುವೆಯ ಮಾಡೆಯ ಕರುಣೆಯ ಸೋರೆಯ. ಮದುವೆಯ ಮಾಡೆಯ ಕರುಣೆಯ ಸೋರೆಯ. ಆಲಿಸು ಎಲ ವಾಕ್ಯ ಬಾ, ಎನ್ನಯ ಸಂಕಲ್ಪ ಬಾ, ಎನ್ನಯ ಸಂಕಲ್ಪ ಬಾ. ಅಪ್ಪಯ್ಯ ಅಮ್ಮ ಮಗಳೇ ರೇಣುಕಾ, ಎನ್ನ ಹೃದಯ ದೇಗುಲದಲ್ಲಿ ಆ ದಿವ್ಯ ಮೂರ್ತಿಯನ್ನು ಭದ್ರವಾಗಿ ಬಂಧಿಸಿದ್ದೇನೆ. ಜಮದಗ್ನಿ ಎಂಬ ಮುನಿವರೊಡನೆ ಈ ನಿನ್ನ ಮಗಳ ಪಾಣಿಗ್ರಹಣ ಮಾಡಿಸಬೇಕೆಂದು ಬೇಡಿಕೊಳ್ಳುವೆ ಜನಕ. ಜಗದ ವಿಖ್ಯಾತಿ ಕಾಂತ ಜನಕ. ಹೇ ನಂದನೋ, ನಿನ್ನ ಬುತ್ತಿಗೆ ಮಂಕ ಕವಿತೆ ಏಕೆ ಅರ್ಥವಾಗಲಿಲ್ಲ ಎನಿಗೆ? ಓಹೋ, ಹುಚ್ಚಿಡವರಂತೆ ಮಾತನಾಡಿವೆ. ಆ ಗೊಡ್ಡ ಶಾಸ್ತ್ರದ ಸನ್ಯಾಸಿಗೆ ಮರಳ ಹಾಗೆಯ ಕಾಶ್ಮೀರದ ರಾಜ್ಯನ ಕುಮಾರಿಯಾದ ನೀನು ರಾಜಕುಮಾರನನ್ನ ಕೈಡಿದು ಬಿಟ್ಟು ಈ ರೀತಿ ಮಾತನಾಡದ ಸರಿಯಲ್ಲ ಮಗಳೇ. ಅಪ್ಪಯ್ಯ ಎನ್ನ ಮುದ್ದು ಮಗಳಾದ ನನಗೆ ರಾಜಕುಮಾರರು ಬೇಕಾಗಿಲ್ಲ ತಂದೆ. ಎಂತ ಮಾತನಾಡಿದ ಮಗಳೇ? ಆ ಜಮದಗ್ನಿಯನ್ನೇ ಬಯಸಿರುವನು, ಅವರನ್ನೇ ಲಗ್ನವಾಗುವುದೇ ತಂದೆ. ಎತ್ತ ತಂದೆಗೆ ಇಂತ ಮಾತನಾಡಿದ ಎತ್ತ ತಂದೆ ಎಲ್ಲಿಗೆ ಹೋಗುವುದೇ ರೇಣುಕ? ಹೂ ತುಂಬಿಯ ದೇಹಕ್ಕೆ ಹೋದು, ಹುಲ್ಲಿನ ಹಾಸಿಗೆ ಬಾಸಲಾರದು. ಹೂ ತುಂಬಿಯ ದೇಹಕ್ಕೆ ಹೋದು, ಹುಲ್ಲಿನ ಹಾಸಿಗೆ ಬಾಸಲಾರದು. ಹುಲಿಬಾಣ ಬಯಸಿದು ಈ ಅನ್ನ ಮನವ. ಹುಲಿಬಾಣ ಬಯಸಿದು ಈ ಅನ್ನ ಮನವ. ಮದುವೆಯ ಮಾರೆಯ ಕರುಣೆಯ ಓರೆಯ. ಮದುವೆಯ ಮಾರೆಯ ಕರುಣೆಯ ಓರೆಯ. ಆಲಿಸು ಎಲ ವಾಕ್ಯ ಬಾ, ಎನ್ನಯ ಸಂಕಲ್ಪ ಬಾ. ಅಪ್ಪಯ್ಯ ಎನ್ನ ಮುದ್ದು ಮಗಳಾದ ರೇಣುಕಾ, ಹೂವು ದುಂಬಿಯ ಸ್ನೇಹವನ್ನು ಬಯಸುವುದಲ್ಲದೆ ಹುಲ್ಲಿನ ಸ್ನೇಹವನ್ನು ಬಯಸುವುದೇ? ಅದು ಸೃಷ್ಟಿಯ ನಿಯಮ ಮಗಳೇ. ನೀರಿಲ್ಲದೆ ನೈದಿಲೆ ಬದುಕಲು ಸಾಧ್ಯವೇ? ಹೌದೇನು ಮಗಳೇ? ಚಕೋರವು ಚಂದ್ರನನ್ನು ಬಯಸಿದಂತೆ ಅದೇಕೋ ನನ್ನ ಮನಸ್ಸು ಅವರನ್ನೇ ಬಯಸುತ್ತದೆ. ಅಮ್ಮ ಮಗಳೇ ರೇಣುಕಾ, ಅವರಿಲ್ಲದೆ ನಾ ಬದುಕಲಾರೆ ಜನಕ. ಜಮದಗ್ನಿಯಿಂದಲೇ ನನ್ನ ಜನ್ಮ ಸಾರ್ಥಕ. ಅಮ್ಮ ಮಗಳೇ ರೇಣುಕಾ, ಅಪ್ಪಯ್ಯ ರಣರಂಗದಲ್ಲಿ ಸೂರರೊಡನ ಕಾದಾಡಿದ ಶೈರ್ಯ ಧೈರ್ಯ ಸಾಹಸ ಇರುವ ರಾಜಕುಮಾರನನ್ನ ಕಳೆದು ಬಿಟ್ಟ ತೋರಣ ಬೌಡಗಳನ್ನು ಧರಿಸಿ ಶ್ರೇಷ್ಠ ದಲಿಪನ ಸತಿ ಹಾಕದನ್ನ ಬಿಟ್ಟು
ಆ ಸನ್ಯಾಸಿಯನ್ನು ವರಿಸಿ ಅರಣ್ಯವಾಸಿಯಾಗುವ ಮಗಳು ಬಿಟ್ಟು ಬಿಡಿ ನಿನಗೆ ಏಕೆ ಸನ್ಯಾಸ್ಯ ಮಗಳೇ ಎನ್ನ ಮುದ್ದು ಮಗಳಾದ ರೇಣುಕಾ ನಾನು ಆ ಸನ್ಯಾಸಿಯನ್ನೇ ಲಗ್ನವಾಗುವುದು ತಂದೆ. ಎತ್ತ ತಂದೆಗಿಂತ ಚುಚ್ಚಿ ಚುಚ್ಚಿ ಮಾತನಾಡಿದರೆ ಎತ್ತ ತಂದೆ ಬಾಳ ಏನಾಗುವುದು ರೇಣುಕಾ? ಅಪ್ಪಯ್ಯ, ಅಮ್ಮ ರೇಣುಕಾ ನೀನು ಒಪ್ಪಿಕೊಳ್ಳಲೇಬೇಕೆಂದು ನಿನಗೆ ಚುಚ್ಚಿ ಚುಚ್ಚಿ ಹೇಳುತ್ತಿರುವೆನು ತಂದೆ. ಸಾಕಲ್ಲ ಮಗಳ ರೇಣುಕಾ, ಅಪ್ಪಯ್ಯ ನನ್ನ ಮುದ್ದು ಮಗಳಾದ ರೇಣುಕಲ್ಲ ಒಪ್ಪಿಕೊಳ್ಳಲೇಬೇಕು ತಂದೆ. ಅಮ್ಮ ರೇಣುಕಾ, ಅಪ್ಪಯ್ಯ ನನ್ನ ಮುದ್ದು ಮಗಳಾದ ರೇಣುಕಾ ಬಾ ತಂದೆ. ಬಂದಿನ ಮಗಳೇ, ಅಲ್ಲಿ ಕೂತಿರುವ ಪಕ್ಷಿ ಯಾವುದು ತಂದೆ? ಅದು ಹೋಗಿಲ್ಲ ಮಗಳೇ. ಹೌದಲ್ಲವೇ? ಹೌದು ಮಗಳೇ. ಅದರ ಬಣ್ಣ ಹೇಗಿದೆ ತಂದೆ? ಕಪ್ಪಾಗಿರುವ ಮಗಳೇ. ಹೌದಲ್ಲವೇ? ಹೌದು ಮಗಳೇ. ಹಾಗಾದ್ರೆ ಹೇಳುವೆನು ಕೇಳು ತಂದೆ. ಚೆನ್ನಾಗಿರೋ ಮಗಳೇ. ಮಗಳ ರೇಣುಕಾ, ಕೋಗಿಲೆ ಬಣ್ಣ ಕಪ್ಪಾಗಿದೆ ಎಂದು ಯಾರೂ ಮೆಚ್ಚುವುದಿಲ್ಲ. ಹೌದೇನು ಮಗಳೇ? ಬಣ್ಣ ಮೆಚ್ಚಿ ಯಾರೇನು ಮಾಡಬೇಕಾಗಿದೆ? ಹೌದು ಮಗಳೇ. ಅಮ್ಮ ಮಗಳೇ, ಆ ಮುನಿವರರ ಗುಣಗಾಂಭೀರ್ಯವನ್ನು ಇಡೀ ಜಗತ್ತೇ ಮೆಚ್ಚಿ ತಲೆಬಾಗುತ್ತಿರುವಾಗ ನಾನು ಮನಸೋಲುವುದರಲ್ಲಿ ಅತಿಶಯವೇ ಇಲ್ಲ. ಅಮ್ಮ ರೇಣುಕಾ, ತಂದೆ ಆ ಸನ್ಯಾಸಿಯನ್ನು ಬಿಟ್ಟು ರಾಜರನ್ನಿಷ್ಟಪಡ ಮಗಳ ರೇಣುಕಾ. ಅಪ್ಪಯ್ಯ, ಅಮ್ಮ ರೇಣುಕಾ, ನನಗೆ ಆ ಸನ್ಯಾಸಿಯ ಸನ್ಯಾಸಿಗ ಆಗದ ಗುಡ್ಡದಲ್ಲಿರುವ ಗಡ್ಡ ಬಿಟ್ಟು ಸನ್ಯಾಸಿಯನ್ನು ಯಾತಕ್ಕೆ ಇಷ್ಟಪಟ್ಟ ಮಗಳು? ಅಮ್ಮ ರೇಣುಕಾ, ನನ್ನದು ಮನಸ್ಸಲ್ಲವೇ? ನಿಂದು ಮನಸ್ಸಾದರೆ ಎತ್ತ ತಂದ ಮನಸ್ಸಲ್ಲವೇ ರೇಣುಕಾ? ಅವರನ್ನೇ ಬಯಸಿರುವನು. ಆಳು ಬಾಯಿನ ದಬ್ಬ ಹೊರತು ಆ ಸನ್ಯಾಸಿಯ ಬರದಲ್ಲ ರೇಣುಕಾ. ಅಪ್ಪಯ್ಯ, ಅಮ್ಮ ಎನ್ನ ಮುದ್ದು ಮಗಳಾದ ರೇಣುಕಾ, ಸನ್ಯಾಸಿ ಆದರೆ ಅವರಿಗೆ ಆ ಸನ್ಯಾಸಿ ಆ ಸುಖವೇನು ಕೊಡುವನೆ ರೇಣುಕಾ? ಅಪ್ಪಯ್ಯ, ಎನ್ನ ಮುದ್ದು ಮಗಳಾದ ರೇಣುಕಾ, ಇದ್ದ ಸುಖವನ್ನೇ ಪಡುವೆ ತಂದೆ. ಅಪ್ಪಯ್ಯ, ಏನು ಮಗಳೇ? ತಂದೆ ಅಹೋ ಎನ್ನ ಹೋದ ಮಗಳೇ, ನವರತ್ನ ಮಾಲಗಳನ್ನು ಅಲಂಕೃತವಾಗಿ ಚಿನ್ನದಂಚನ ಸೀರೆಯನ್ನು ಬಿಟ್ಟ ಲೋಕ ಮಾನಕ್ಯದ ವರ್ಣಗಳನ್ನು ಧರಿಸಿ ಲಕ್ಷ್ಮಿ ಎಂತ ಬರೋ ಸೋರಿಸಿದನ್ನು ಬಿಟ್ಟು ನೀನು ನಿರಾವರಣ ಸುಂದರಿಯಾಗದು ಎನಗೆ ಸರಿ ತೋರದ ಕುಮರಿ ಹಾಗೆ ನೀನಾಟ ಮಾಡಿ. ಅಪ್ಪಯ್ಯ, ಅಮ್ಮ ರೇಣುಕಾ,
ನನಗೆ ಸಿರಿ ಸಂಪತ್ತು ಬೇಕಿದೆ ತಂದೆ. ಮತ್ತೇನು ಬೇಕು ಮಗಳೇ? ಅಪ್ಪಯ್ಯ, ಎನ್ನ ಮುದ್ದು ಮಗಳಾದ ರೇಣುಕಾ ಕಾಶ್ಮೀರ ಚಕ್ರವರ್ತಿ ಎನ್ನ ಮಾತು ಮಗಳ ಮಗನ ಪ್ರೇಮೆ ಕೊಡುವಾಗನ ಗೆಲುವಂತೆಯ ಬಹುವಾಗನ ಗೆಲುವೈದೆಯ ಸಿರಿಯು ಸಂಪದವು ಬಂದು ಸಿರಿಯು ಸಂಪದವು ಬಂದು ಹೋಗುವುದು ಯಾವೆಂದು ಇರಲಾರದು ಯಾವೆಂದು ಇರಲಾರದು ಕಾಶ್ಮೀರದ ಚಕ್ರವರ್ತಿ ಎನ್ನ ಮಾತು ಕೇಳು ನೀ ಪೂರ್ತಿ. ಅಮ್ಮ ರೇಣುಕಾ, ಮಗಳೆಂಬ ನಿನ್ನ ಪ್ರೀತಿ ಹೌದೇನೆ ರೇಣುಕಾ? ಬಿಡು ನೀನು ರೀತಿ ನೀತಿ. ಅಮ್ಮ ರೇಣುಕಾ, ಅಪ್ಪಯ್ಯ, ನೀನು ನನ್ನ ಮುದ್ದು ಮಗಳಾದ ರೇಣುಕಲ್ಲವೇ? ತಾಯಿ ಗರ್ಭದಲ್ಲಿ ಬರುವಾಗ ಯಾವುದನ್ನು ಒತ್ತುಕೊಂಡು ಬಂದಿಲ್ಲ, ಹೋಗುವಾಗ ಯಾವುದನ್ನು ಒತ್ತುಕೊಂಡು ಹೋಗುವುದಿಲ್ಲ. ಅದು ಸೃಷ್ಟಿಯ ನೇಮ ಮಗಳೇ. ಮಧ್ಯದಲ್ಲೇ ಬಂದು ಮಧ್ಯದಲ್ಲೇ ತೊಲಗು ಬಾ. ಈ ಸಿರಿ ಸಂಪತ್ತು ಯಾವುದು ಶಾಶ್ವತವಲ್ಲ ಕಾಶ್ಮೀರದ ಚಕ್ರವರ್ತಿ, ಇದನ್ನು ತಿಳಿದುಕೋ ನೀ ಪೂರ್ತಿ. ಆಹೋ ಮಗಳ ರೇಣುಕಾ, ಅಪ್ಪಯ್ಯ, ರಾಜ್ಯದ ಮಾತನ್ನಾಟಿರುವಿಯ ಮಾತನ್ನೇ ಆಡ್ತಿದ್ದೆ ತಂದೆ. ಈ ನಿನ್ನ ನಟ ನುಡಿ ಪರ್ವ ವೀರರಿಗಳಗ ಸನ್ಯಾಸಿಯರಿಗೆ ಅಷ್ಟವರಣ ಅರಮನೆ ಎಲ್ಲ ಮರಭೋಗ ನಮಸದ ಅಮ್ಮಂತರಿಗೆಲ್ಲ ಮಗಳೇ. ಮತ್ತೆ ಇನ್ನೆಂತವರೆಗೆ ಅಮ್ಮ ಮಗಳ ರೇಣುಕಾ, ಇಷ್ಟು ಕಠೋರವಾಗಿ ಮಾತನಾಡಿರುವಿಯ? ಪ್ರೀತಿಯಿಂದ ಕೇಳುತ್ತಿರುವೆನು ತಂದೆ. ಯೋಗಿಯ ದರ್ಶನ ಮಾತ್ರ ಭೋಗದಲ್ಲಿ ಆಸದ ಜೀವನ ತೊರೆಯಬೇಕೆಂದಿರುವಿಯ? ರಾಜ್ಯ ಮರ್ಯಾದೆಗೆ ದಂಡ ತರುವಿಯಾ? ನಿನ್ನ ಎತ್ತ ತಂದೆಯ ಕೀರ್ತಿಗೆ ಮಸುಳೆಯ ಮುಡಮತೆ ಬಿಟ್ಟು ಬಿಡಿ ನನ್ನ ಮನದ ಭ್ರಾಂತಿ. ತಂದೆ, ಯಾತಕ್ಕೆ ಬಿಡುದಿಲ್ಲ ರೇಣುಕಾ? ನಮಗೆ ಅರ್ಥವಾಗುವುದು. ಛೀ, ಎಂತ ಮಾತನಾಡಿ ನೀನು ನನ್ನ ಮುದ್ದು ಮಗಳಾದ ರೇಣುಕಲ್ಲವೇ? ಈ ನಿನ್ನ ಸಿರಿ ಸಂಪತ್ತು ವಯಸ್ಸಿನ ಹೊತ್ತಿನ ದಿನವೋ, ಆಯೋಗಿಯ ಕರವೋ, ಜನವೇ ಕರವೋ, ಜನ ಬಾಳಿನ ಭಾಗ್ಯವೋ, ಜನ ಬಾಳಿನ ಭಾಗ್ಯವೋ, ಎಲ್ಲ ಜೀವನವೋ ಆಯ್ತು ಪಾವನವೋ, ಎಲ್ಲ ಜೀವನವೋ ಆಯ್ತು ಪಾವನವೋ, ಬಾಳಲ್ಲಿ ಸಂತೋಷವೋ, ಬಾಳಲ್ಲಿ ಸಂತೋಷವೋ, ನಾವು ಕೃತಜ್ಞ ಸೇರವೆನೋ, ಅಪ್ಪಯ್ಯ, ರೇಣುಕಾ, ಸಿರಿ ಸಂಪತ್ತನ್ನು ಬಯಸಿ ನಾವು ಹುಟ್ಟಿಲ್ಲ, ಅವುಗಳು ನನಗೆ ಬೇಕಾಗೂ ಇಲ್ಲ. ಹೌದೇನು ಮಗಳೇ? ಮಧ್ಯದಲ್ಲೇ ಬಂದು ಮಧ್ಯದಲ್ಲೇ ತೊಲಗುವ ಸಿರಿ ಸಂಪತ್ತು ಯಾವುದು ಶಾಶ್ವತವಲ್ಲ. ಹೌದು ಮಗಳೇ. ಅಪ್ಪಯ್ಯ, ಎನ್ನ ಮುದ್ದು ಮಗಳಾದ ರೇಣುಕಾ, ಆ ಯೋಗಿಯವರ ಮೈಗೆ ನನ್ನ ಮೈ ತಾಕಿದ ದಿನವೇ ನನ್ನ ಹಾಡು ಭಾಗ್ಯೋದಯ. ಎಂತ ಮಾತನಾಡಿದೆ ರೇಣುಕಾ? ನಿಮ್ಮ ಕೀರ್ತಿಗೆ ಮತಿ ಹಚ್ಚುವ ಮಗಳಲ್ಲ ಈ ರೇಣುಕಾ, ಜಮದಗ್ನಿಯಿಂದಲೇ ಎನ್ನ ಜನ್ಮ ಸಾರ್ಥಕ. ಆ ಸನ್ಯಾಸಿಯನ್ನು ನಿನ್ನ ಕೊಟ್ಟು ದಾರಿ ಎಳೆದು ಕೊಡಲೇ ರೇಣುಕಾ? ತಿಳಿಯುವುದಿಲ್ಲವೇ? ಗೆಲ್ಲಲೇ ರೇಣುಕಾ? ಹಾಗಾದ್ರೆ ಬಿಡುವುದಿಲ್ಲ ತಂದೆ. ಅಮ್ಮ ರೇಣುಕಾ, ರಾಜ್ಯರನ್ನು ಕೊಟ್ಟು ನಿನ್ನ ಮದುವೆ ಮಾಡಿದ ಆ ಸನ್ಯಾಸಿ ಅನ್ನ ಅಂಪಲ ತುಂಬ ಸನ್ಯಾಸಿಗೆ ನಿನ್ನ ದಾರಿ ಎಳೆದು ಕೊಡಲ್ಲ ರೇಣುಕಾ? ಒಪ್ಪಿಕೊಳ್ಳುವುದಿಲ್ಲ. ರಾಜ್ಯವೇ ಒಪ್ಪಿಕೊಳ್ಳಲು ನೀನು ನನ್ನ ಎತ್ತ ಮಗಳಲ್ಲವೇ? ಅಪ್ಪಯ್ಯ, ಅಮ್ಮ ರೇಣುಕಾ, ನೀನು ಒಪ್ಪಿಕೊಳ್ಳುವುದಿಲ್ಲ ಎಂದರೆ ನಾನು ಬಿಡುವುದಿಲ್ಲ ತಂದೆ. ಸಹಜವಾಗಿ ಬಿಡಲ್ಲ ಮಗಳು. ಇಷ್ಟೊಂದು ಹಠವು ಒಳ್ಳೆಯದಲ್ಲ ತಂದೆ. ಎತ್ತ ತಂದೆಗಿಂತ ಮಾತನಾಡಲು ಸಹಜವೇ? ಪ್ರೀತಿಯ ಮಗಳಿಗೆ ಇಷ್ಟೊಂದು ಮಾತನಾಡುವುದು ತರಿಯಲ್ಲ. ನನ್ನ ಪ್ರೀತಿಯ ಮಗಳಾದರೂ ಕರೆಯವು ಎತ್ತ ತಂದೆಗಿಂತ ಮಾತನಾಡಿದ ಎತ್ತ ತಂದೆ ಎಲ್ಲಿಗೆ ಹೋದ ರೇಣುಕಾ? ಅಪ್ಪಯ್ಯ, ಆಲೋಚನೆ ಮಾಡಿ ಏನು ರೇಣುಕಾ? ಅಪ್ಪಯ್ಯ, ಅಮ್ಮ ರೇಣುಕಾ, ಆಲೋಚನೆ ಮಾಡಿ ಅವರನ್ನು ಲಗ್ನ ಹೌದೇನು ಮಗಳ ಮಾಡಬೇಕೆಂದು ರೇಣುಕಾ? ಅಮ್ಮ ಮಗಳ ರೇಣುಕಾ, ಆದಿಶೇಷನ ಬಳಿ ಮಣಿ ತಿನ್ನಲೆತ್ತರೆ ಅದಕ್ಕೆ ಸಿಂಗಾರ, ಕಬ್ಬನ ಕಟಕ ಮೆತ್ತರೆ ಅದಕ್ಕೆ ಬೆಲೆ ಬರೋದೆ. ಎತ್ತ ತಂದೆಯಾದ ನಾನು ಒಂದೊಂದು ಅತಿಗೆ ಬರುವ ಕುಂದಗಳಿಗೆ ಎತ್ತ
ಹೆತ್ತ ಮಗಳನ್ನು ಬಲಿ ಕೊಡಲೆ ನಿನ್ನ ನಿರ್ಧಾರವನ್ನ ಬದಲಿಸ ತಾಯೇ ಇಲ್ಲವಾದರೆ ನಿನ್ನ ರುಂಡಗಳನ್ನು ಕಡಿದು ಚೆಂಡಿನಿಂದ ತೂರಿ ಬಿಡಿವೆ. ರೇಣುಕಾ, ಅಪ್ಪಯ್ಯ, ಹೇಳು ರೇಣುಕಾ. ಅಮ್ಮ ರೇಣುಕಾ, ತಂದೆ. ನೀನು ಸತ್ತರ ಚಿಂತೆ ಇಲ್ಲ. ಒಂದು ಎರಡು ದಿನತ್ತು ಸುಮ್ಮನಾಗುವೆ. ನಿನ್ನ ನೆತ್ತಿಯ ಮೇಲೆ ಮಾತಾಡಲ್ಲ ಮಗಳೇ, ನಿನಗಿಂತ ಛಲ ತರವಲ್ಲ ಮಗಳೇ. ಹೇಳಿ ನಿನ್ನ ಹೊರಗಡೆ. ಅಮ್ಮ ರೇಣುಕಾ, ನಾನು ಸತ್ತರು ಚಿಂತೆ ಇಲ್ಲ, ಜಮದಗ್ನಿಯನ್ನೇ ಲಗ್ನವಾಗುವುದು ತಂದೆ. ಸಹಜವಿಲ್ಲ ಮಗಳ ರೇಣುಕಾ. ಅಪ್ಪಯ್ಯ, ಅಮ್ಮ ಮುತ್ತು ಮಗಳ ರೇಣುಕಾ, ಅಣೆಯಕ್ಕೆ ಕೂಡಿದರೂ ಅಡೆದವರ ಸಹ ಆ ಬೇಕಾಗಿ ಆರು ಬಾಯಲ್ಲಿ ತಪ್ಪುದು ಆ ಸನ್ಯಾಸಿಯನ್ನು ಕೊಡಲಿಲ್ಲ ರೇಣುಕಾ. ಅಪ್ಪಯ್ಯ, ಅಮ್ಮ ರೇಣುಕಾ, ರತ್ನವನ್ನು ತಿಪ್ಪೆಯಲ್ಲಿ ಮುಚ್ಚಿಟ್ಟರು, ಹಸಿ ಬಟ್ಟೆಯಲ್ಲಿ ಮುಚ್ಚಿಟ್ಟರು. ರತ್ನವೆಂದೇ ಹೇಳುವರೆ ಹೊರತು ಕಲ್ಲೆಂದು ಯಾರು ಭಾವಿಸುವುದಿಲ್ಲ. ಅಪ್ಪಯ್ಯ, ಅಮ್ಮ ರೇಣುಕಾ, ಆ ಯೋಗಿಯವರ ಮೈಗೆ ನನ್ನ ಮೈ ತಾಕಿದ ದಿನವೇ ನನ್ನ ಬಾಳು ಭಾಗ್ಯೋದಯ. ಜಮದಗ್ನಿ ಎಂಬ ಮುನಿವರೊಡನೆ ಈ ನಿನ್ನ ಮಗಳ ಪಾಣಿಗ್ರಹಣ ಮಾಡಿಸದಿದ್ದರೆ ನಿನಗೆ ಅವಂತಲ ತಪ್ಪಿದ್ದಲ್ಲ ಕಾಶ್ಮೀರದ ಚಕ್ರವರ್ತಿ. ಇದನ್ನು ತಿಳಿದುಕೋನಿ ಪೂರ್ತಿ. ಅಮ್ಮ ರೇಣುಕಾ, ಜಪಮಾಲಗಳನ್ನರಿಸಿ ನಾರುಮಡಿಯನ್ನು ಹುಟ್ಟು ಗೆಡ್ಡ ಗೆಣಸು ತಿನ್ನದ ಸನ್ನಾಸಿಯನ್ನ ಮದುವೆ ಯಾವ ಸುಖಪಡೆಯ ಮಗಳ ರೇಣುಕಾ. ರೇಣುಕಾ, ಅಂಶ ತೂಲಿಕ ತೂಗುವ ಮಂಚದ ಮೇಲೆ ಮಲಗಿದ ನಿನ್ನ ಕೋಮಲಾಗುತ್ತಿಲ್ಲ. ಕೊಲ್ಲು ಮುಳ್ಳುಗಳನ್ನು ತುಳಿತಾ ಕೊಳ್ಳೀರಿಳಿಸುತ್ತೆ ನಮ್ಮ ಮಗಳೇ. ಬೇಡ ಮಗಳೇ ಬೇಡ. ಇಲ್ಲಿರುವ ರಾಜಕುಮಾರ ಚಿತ್ರಗಳು ಇಲ್ಲಿವೆ. ಇವರೋರನ್ನು ಯಾರನ್ನು ಮೆಚ್ಚಿದೆಯೋ ಅವರಿಗೆ ನಿನ್ನ ವೈಭವದಿಂದ ದಾರಿ ಎರೆದು ಕೊಡುವೆ. ಇನ್ನ ಕಾಲಾವಕಾಶ ಕೊಡುವೆ. ಆಲೋಚನೆ ಮಾಡಿ ನಿನ್ನ ನಿರ್ಧಾರವನ್ನು ತಿಳಿದುಕೊಳ್ಳಿ. ಆಲೋಚನೆ ಮಾಡಿ ನೋಡಿ ನಿನ್ನ ಬಹಳ ಬೆಳಗುವುದು ಸನ್ಮಾರ್ಗದ ದಾರಿ. ಶ್ರೀಧರ ಕೇಶವ ನಾರಾಯಣ, ಶ್ರೀಧರ ಶುಭಯ ನಾರಾಯಣ, ಶ್ರೀಧರ ಕೇಶವ ನಾರಾಯಣ, ಜಯ ನಾರಾಯಣ, ಹರಿ ನಾರಾಯಣ. ನಮೋ ಸ್ವಾಮಿ ನಾರದರೆ ಇಲ್ಲಿಗೆ ಬಂದ ಕಾರಣವನ್ನು ಸ್ವಾಮಿ ಸಜ್ಜನ ಪ್ರೇಮಿ, ಸಕಲ ಐಶ್ವರ್ಯ ಮತ್ತು ಮೇಲಕ್ಕೇಳು ರಾಜ ರವಿಕೋಟಿ ತೇಜ, ಕಾಶ್ಮೀರ ಧರಸನೆ ಸ್ವಾಮಿ ನಾರದರೆ ಸತ್ಯ ವಿಚಾರವನ್ನು ಹೇಳುವೆನು, ಚಿತ್ತವಿಟ್ಟು ಹಾಗೆಯರು ನಾರದರೆ ಅದೇನೆಂದರೆ ಅದೇನು ನಾರದರೆ ಜಮದಗ್ನಿ ರೇಣುಕಾದೇವಿಯು ಶಾಪಾಗ್ರಸ್ತ ದೇವ. ಹೌದೇನು ಹೌದಮ್ಮ ಸ್ವಾಮಿಗಳೇ. ಅವರ ಮನದಾಸೆಯನ್ನು ಈಡೇರಿಸು, ಅವರ ಮಾತು ನಿರಾಕರಿಸಬೇಕು. ಆಯ್ತು ಸ್ವಾಮಿ, ತಕ್ಷಣವೇ ಅವರ ಮದುವೆಯನ್ನು ಮಾಡಿ ನಿಶ್ಚಿಂತರಾಗು. ಆಯ್ತು ಸ್ವಾಮಿ. ಶ್ರೀ ರೇಣುಕಾದೇವಿ ಗರ್ಭದಲ್ಲಿ ನಾರಾಯಣಾಂಶ ಸಂಭೂತನಾದ ಭಾರತವ ರಾಮನು ಚಲಿಸುವನು. ಹೌದೇನು ಸ್ವಾಮಿ. ಭೂಭಾರ ಕಡಿಮೆ ಮಾಡಲು ದುಷ್ಟರಂ ಸಂಹರಿಸಿ ಶ್ರೇಷ್ಠರಂ ರಕ್ಷಿಸುವವನು ರೇಣುಕರಾಜ. ಈ ಮಾತು ಮಾತ್ರ ಸಹಜ. ಅಹೋ ಅಹೋ ಮುನಿಕುಲ ಪಾವನರಾದ ನಾರದರೆ, ನಾನಂತ ಅಜ್ಞಾನಿ. ರೇಣುಕ ದೇವಿಯ ಜೀವನದ ಚರಿತ್ರೆ ನಿಮ್ಮಿಂದ ತೊಳೆದ ಕಂಡನು. ಎನ್ನ ಮನದಲ್ಲಿ ಮಹಾನಂದ ಪಟ್ಟನು. ನಿಮ್ಮ ಇಷ್ಟದಂತೆ ರೇಣುಕ ಜಮದಗ್ನಿಯರ ಕಲ್ಯಾಣ ವೈಭವದಿಂದ ನಡೆಸಿಕೊಡುವ ಮನಿಕೊಂಡವ ನೋಡಿರಿ ಮದುವೆಯ ವೈಭವ ಸಂಭ್ರಮವ. ರಾಜೇಂದ್ರ ಸ್ವಾಮಿ ನಾರದರೆ, ನಾ ಇನ್ನು ಹೋಗಿ ಬರುವೆ. ಅಪ್ಪಣೆ ಅಂತ ಪಾಲಿಸು ರೇಣುಕರಾಜ ಸದ್ಧರ್ಮ ತೇಜ. ಸಂತೋಷದಿಂದ ಹೋಗಿ ಬಂದು ಸ್ವಾಮಿ ಸಜ್ಜನ ಪ್ರೇಮಿ. ಈ ಜಗವೊಂದು ನಾಟಕ ಮಂದಿರ, ಈ ಜಗವೊಂದು ನಾಟಕ ಮಂದಿರ, ಎಲ್ಲ ಸೂತ್ರ ಒಂದೆರಡಯ್ಯ, ಜನರೆಲ್ಲ ಸೂತ್ರ ಒಂದೆರಡಯ್ಯ, ನೀನಾಡಿಸಿದಂತೆ ಆಡುವ
ಬಾರದ ಗೊಂಬೆಯಂತಿರೋ ಮಗಳೇ, ಎನ್ನ ಮಗಳಲ್ಲ ಎನ್ನ ಎತ್ತ ತಾಯಿ, ಎನ್ನ ವಂಶೋದ್ಧರ ಕೋರಿ ಎನ್ನ ತೊಡೆಯ ಮೇಲೆ ಕೂಡುವಂತರಾದು. ಅಮ್ಮ ಮಗಳೇ ರೇಣುಕಾ, ಮೆಚ್ಚಿದ ಮಗಳನ್ನು ಕಾಡಿ ಹುಚ್ಚನಂತೆ ವರ್ಚಿಸಿದೆ. ಎನ್ನ ಅಪರಾಧವನ್ನು ಕ್ಷಮಿಸಿದಾಯೇ, ನಿನ್ನ ಇಚ್ಛೆಗೆ ನಾನು ಅಡ್ಡಿ ಆಗಲಾರೆ. ನಾಳೆ ಜಮದಗ್ನಿ ಮುನಿಹರಿಗೆ ನಿನ್ನ ದಾರಿಯನ್ನು ಕೊಡಲು ಸಿದ್ಧನಾಗಿರು. ಆಹೋ ಸ್ವಾಮಿ ಜಮದಗ್ನಿ ಮುನಿಹರೇ, ರಾಜ, ಎನ್ನ ಪುತ್ರಿಯನ್ನು ನಿಮಗೆ ದಾರಿಯನ್ನು ಕೊಡುವೆ. ಇವಳನ್ನು ನೀವು ಚೆನ್ನಾಗಿ ನೋಡಿಕೊಳ್ಳಬೇಕು ಸ್ವಾಮಿ. ನಿಮ್ಮ ಇಷ್ಟದಂತಾಗಲಿ ರಾಜ. ಅಮ್ಮ ರೇಣುಕಾ, ಅಪ್ಪಯ್ಯ, ಈಗಲಾದರೂ ನಿನ್ನ ಮನಸ್ಸಿಗೆ ಸಂತೋಷವಾಯಿತು ಮಗಳೇ. ಇನ್ನು ಮುಂದೆ ನೋಡಲಾರು ಮಗಳೇ. ಬಹಳ ಸಂತೋಷವಾಯಿತು ಅಪ್ಪಯ್ಯ. ಸರತೆ ಎಲ್ಲ ಪುತ್ರಿಯಾದ ರೇಣುಕ ದೇವಿಯ ಮದುವೆ ಸಮಾರಂಭಕ್ಕೆ ಒಂದು ಬಾಂಧವರನ್ನು ಅತಿಥಿ ಭಾಗವತರನ್ನು ಪುರಜನ್ಮ ಪರಿವಾರಗರಂ ಪುರೇತರಂ ಜಾಗೃತಿಯಿಂದ ಬರೆಯಲು ಸಾರಥಿ ಕಾರ್ತವೀರ್ಯ, ಕಾರ್ತವೀರ್ಯ, ಬರ್ರಿ ಬರ್ರಿ. ನಾನಲ್ಲ ಕಾರ್ತವೀರ್ಯ, ಬೇಗನೆ ಕರ್ಕೊಂಡ್ಬರ್ಬೇಕು ಕಾರ್ತವೀರ್ಯ. ರೇಣುಕಾ ಜಮದಗ್ನಿ ಫೋಟೋ ತೆಗಿಸಿ ಹೋಗಪ್ಪ ಜಲ್ದಿ.
ಮಾಡ್ತಾರ ಹೀಗಿರೋರು ಒಪ್ಪತ್ತು ಮಾಡ್ತಾರ ಒಪ್ಪತ್ತು ಮಾಡ್ತಾರ ಇವರು ಕಪ್ಪು ಬಿಡ್ತಾರ ಒಪ್ಪತ್ತು ಮಾಡ್ತಾರ ಇವರು ಕಪ್ಪು ಬಿಡ್ತಾರ ಒಪ್ಪತ್ತು ಮಾಡ್ತಾರ ಹೀಗೆ ಅವರು ಒಪ್ಪತ್ತು ಮಾಡ್ತಾರ ಒಪ್ಪತ್ತು ಮಾಡ್ತಾರ ಹೀಗೆ ಅವರು ಒಪ್ಪತ್ತು ಮಾಡ್ತಾರ ಒಪ್ಪತ್ತು ಮಾಡ್ತಾರ ಇವರು ಕಪ್ಪು ಬಿಡ್ತಾರ ಒಪ್ಪತ್ತು ಮಾಡ್ತಾರ ಇವರು ಕಪ್ಪು ಬಿಡ್ತಾರ ಮಲ್ಲಯ್ಯ ಒಪ್ಪತ್ತ ಮಲ್ಲಯ್ಯ ಒಪ್ಪತ್ತ ಏನೇನು ಉಳಿದಿಲ್ಲ ಮಾಡಿದ ಉಪ್ಪೇಟು ಉಳಿಯಲಿಲ್ಲ ಏನೇನು ತಿನ್ನಲಿಲ್ಲ ಮಾಡಿದ ಉಪ್ಪೇಟು ಉಳಿಯಲಿಲ್ಲ ಮಾಡ್ತಾರ ಹೀಗಿರೋರು ಒಪ್ಪತ್ತು ಮಾಡ್ತಾರ ಒಪ್ಪತ್ತು ಮಾಡ್ತಾರ ಹೀಗಿರೋರು ಒಪ್ಪತ್ತು ಮಾಡ್ತಾರ ಒಪ್ಪತ್ತು ಮಾಡ್ತಾರ ಇವರು ಕಪ್ಪು ಚಿಪ್ಪು ತಿರುತ್ತಾರ ಒಪ್ಪತ್ತು ಮಾಡ್ತಾರ ಇವರು ಕಪ್ಪು ಚಿಪ್ಪು ತಿರುತ್ತಾರ ಮಂಗಳವಾರ ದಿವಸಕ್ಕ